19 नवंबर को चितापुर बीजेपी लीडर मणिकांत राठौर पर जानलेवा हमला होने का दावा कर प्रियांक खड़गे को निशाना बनाया गया था। आज गुलबर्गा डिस्ट्रिक्ट एसपी अदुरु श्रीनिवासुलु ने इस केस में प्रॉपर इन्वेस्टिगेशन कर मणिकांत राठौर को एक्सपोज किया है। एसपी अदुरु श्रीनिवासुलु ने बताया मणिकांत राठौर पर कोई हमला नहीं हुआ था। 19 नवंबर को मणिकांत राठौर गुरमिटकल में दिवाली पूजा कर वापस आ रहे थे और इनकी कार झाड़ से टकराने पर ये जख्मी हुए थे। एक्सीडेंट के बाद मणिकांत राठौर ने प्लान बनाया कि इस हादसे को अटेम्प्ट टू मर्डर वाला मामला बताकर प्रियांक खड़गे को टारगेट किया जाए। जख्मी हालत में दूसरी कार में बैठकर मणिकांत राठौर गुलबर्गा प्राइवेट हॉस्पिटल में एडमिट हुए थे और एक्सीडेंट हुई कार को बिना किसी को पता चले ही हैदराबाद के शोरूम में रिपेयर के लिए भेज दिए थे। पुलिस इन्वेस्टिगेशन में एक्सीडेंट के वक्त वहां मौजूद कुछ आई विटनेस की मदद से पूरी सच्चाई सामने आई है। एसपी अदुरु श्रीनिवासुलु के बयान से बात जाहिर हुई है कि जानबूझकर प्रियांक खड़गे को टारगेट करने ये सारा ड्रामा किया गया था। मणिकांत राठौर पर हमला होने की खबर सुन बीजेपी लीडर बीजी पाटिल अप्पू गौड़ा, चंदू पाटिल और दीगर कई लीडर्स ने मणिकांत राठौर से मुलाकात कर हमला करने वालों को गिरफ्तार करने की मांग की थी और कुछ बीजेपी लीडर सड़क पर एहतजाज कर इस सारे नाटक के लिए हंगामा कर रहे थे। हालात को काबू करने 22 नवंबर को गुलबर्गा शहर में सेक्शन 144 लागू किया गया था। एसपी अदुरु श्रीनिवासुलु के अलावा आईटीबीटी मिनिस्टर प्रियांक खड़गे ने भी इस मामले पर प्रेस मीट कर मणिकांत राठौर और दीगर तमाम बीजेपी लीडर्स के इस ड्रामे के खिलाफ बयान जारी किया है। मजीद तफसीलात के लिए आप इस वीडियो को एंड तक जरूर देखें। This video presented by Inspire Global Group Institute. Learn to succeed. Institute offers a wide range of professional and technical courses. Currently offering 20% discounts. Visit for details and free career counseling at MG Road, Adarsh Nagar, Kalburgi. Kalburgi Jilleya Shahabad Police Thane alli 19 November 2023 rando Manikant Rathod annavaru avaru Deepavali pooja ke Chitapur dando Titra gramakke bheti maadi vapas Kalburgi nagarakke bartta iruvaga andaaj 2.5 samayadalli Shahabad Shankarwadi cross area dalli unknown person ondu naalu gaadigale bandu 8-10 jana avar mele kallinda beer bottle inda assault maadidru anta ondu ke dooru kottidru aa dooru aadharada mele Shahabad police thaneyalli case daakalagide ಇದರ ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ತನಿಖೆ ಕೈಗೊಂಡು ಸಾಕಷ್ಟು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಇದರಲ್ಲಿ ನಮ್ಗೆ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಸಾಕ್ಷಿದಾರ ಹೇಳಿಕೆ ಅಲ್ಲಿ ಆ ದಿನ ಮುಂಚಿನ ದಿನ 18th ನೈಟ್ ಅವರು ಗುರುಮಿಟ್ಕಲ್ಕ್ ಹೋಗಿ ಅಲ್ಲಿ ಅವ್ರದ್ದು ಪೂಜೆ ಮಾಡಿಕೊಂಡು ಬೆಳಗಿನ ಜಾವ ಬರ್ತಾ ಇದ್ದಾಗ ಚಾಪಟ್ಲ ಗುರುಮಿಟ್ಕಲ್ ತಾಲೂಕು ಚಾಪಟ್ಲ ವಿಲೇಜ್ ಹತ್ತಿರ ರೋಡ್ ಮೇಲೆ ಸೈಡ್ ಮರಕ್ಕೆ ಡಿಕ್ಕಿ ಹೊಡೆದು ಮಣಿಕಂಠ ಹತ್ತಿರ ಗಾಯಗಳಾಗಿದ ಮೇಲೆ ಅವರು ಪರಿಚಿತರಕ್ಕೂ ಅಂದರೆ ಅವ್ರಿಗೆ ನೋನ್ ಪರ್ಸನ್ಸ್ ಕಾಲ್ ಮಾಡಿದ್ರು. ಅವಳು ಬೇರೆ ಗಾಡಿಯಲ್ಲಿ ಬಂದು ಗಾಯಗಳಾಗಿರುವಂಥ ಮಣಿಕಂಠ ಆತನ ಬೇರೆ ಗಾಡಿಯಲ್ಲಿ ಶಿಫ್ಟ್ ಮಾಡಿಕೊಂಡು ಕರ್ಕೊಂಡು ಬಂದು ಕಲಬುರಗಿ ನಗರ ಮೆಡಿಕೇರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಅದೇ ಅವರೇ ಹೇಳಿಕಲ್ಲಿ ಹೇಳ್ತಾರೋ ಇದು ಯಾವುದೇ ಆ ಟೈಮಲ್ಲಿ ಹಲ್ಲೆ ಆಗಿರೋದಿಲ್ಲ ಅಂತ ಅವರು ಸಾಕ್ಷಿದಾರ ಹೇಳಿಕೆಯಲ್ಲಿ ನೀಡಿರ್ತಾರೆ. ಮತ್ತು ಇದೇ ಅವರ ಸಾಕ್ಷಿಯನ್ನು ಮಾನ್ಯ ನ್ಯಾಯಾಲಯ ಮುಂದೆ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆನೂ ಅವ್ರದ್ದು ಹೇಳಿಕೆ ಪಡೆದುಕೊಂಡಿರುತ್ತೇವೆ. ತದನಂತರ ಇದು ಆಕ್ಸಿಡೆಂಟ್ ಆಗಿರುವ ಗಾಡಿಯನ್ನು ಅವರು ಹೈದರಾಬಾದ್ ಶಿಫ್ಟ್ ಮಾಡಿ ರಿಪೇರಿಗೆ ಕೊಟ್ಟಿದ್ದರು. ಸೊ ಇಷ್ಟೊಂದು ನಮಗೆ ತನಿಖೆ ಇನ್ನೂ ನಡೀತಾ ಇದೆ. ಇನ್ನೊಂದು ಸಾಕ್ಷಿ ಪ್ರೊಸೀಜರ್ ಆಗುತ್ತೆ, ಆದಷ್ಟು ಬೇಗ ನಾವು ಇದರಲ್ಲಿ ಫೈನಲ್ ರಿಪೋರ್ಟ್ ವರದಿ ನೀಡಿದ್ದೇವೆ. 19/11/2023 ನಮ್ಮ ಚಿತ್ತಾಪುರಿನ ಬಿಜೆಪಿ ಅಭ್ಯರ್ಥಿ ಒಂದು ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡ್ತಾರೆ. ಆ ಬಿಜೆಪಿ ಅಭ್ಯರ್ಥಿ ಮಹಾನ್ ಭಾವ ಮಣಿಕಂಠ ರಾಠೋಡ್ ಅಂತ ಬಿಜೆಪಿಯವರ ದಚ್ಚುತ್ತರ ಇರಬೇಕು, ಬಂಗಾರ ಮಣಿಕಂಠ ರಾಠೋಡ್ ಬಿಜೆಪಿ ನಾಯಕನ ಸಾಕ್ತಿರೋದು ನಿರ್ಮಾಣ ಆಗ್ತದೆ. ಒಂದು ಕಂಪ್ಲೇಂಟ್ ಲಾಂಚ್ ಮಾಡ್ತಾರೆ. ಅವನೇನ್ ಹೇಳ್ತಾನೆ ಮಣಿಕಂಠ ರಾಠೋಡ್, 19 ಬೆಳಿಗ್ಗೆ ಏನ್ ಜಾವ 1:30 ಚಿತ್ತಾಪುರಿನ ಒಂದು ಮಾಲ್ಗತ್ತಿ ಅಂತ ಊರು ಬರುತ್ತೆ, ಅಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ಆ ಫಾರ್ಮ್ ಹೌಸ್ ಇಂದ ಅವರು ಕಲಬುರಗಿಗೆ ಇಬ್ರು ಫ್ರೆಂಡ್ಸ್ ಶ್ರೀಕಾಂತ್ ಬೆಳಗಿನ ಜಾವ 1:30 ಚಿತ್ತಾಪುರ್ ಮಾಲ್ಗತ್ತಿ ಅಂತ ಗ್ರಾಮದಿಂದ ಅಲ್ಲಿಂದ ಮಾಲತಿ ಅಂದ್ರೆ ಫಾರ್ಮ್ ಹೌಸ್ ಇದೆ ರೋಡ್ ಮೇಲೆ, ಅಲ್ಲಿಂದ ಕಲಬುರಗಿಗೆ ರವಾನೆ ಆಗ್ತಾರೆ ರಾತ್ರಿ 1:30 ಬೆಳಗಿನ ಜಾವ. ಅವನ ಜೊತೆ ಇಬ್ರು ಫ್ರೆಂಡ್ಸ್ ಇರ್ತಾರೆ, ಶ್ರೀಕಾಂತ್ ಸುಲೇಗಾವ್ ಅಂಡ್ ಮಹೇಶ್ ಗೌಳಿ. ಇವ್ರ ಜೊತೆ ಮಹೇಂದ್ರ ಆಲ್ಟ್ರೋಸ್ ವೆಹಿಕಲ್ ನಲ್ಲಿ ರವಾನೆ ಆಗ್ತಾರೆ ಅಂತ ಕಂಪ್ಲೇಂಟ್ ನಲ್ಲಿ ಇರುತ್ತೆ.
ಶ್ರೀಕಾಂತ್ ಸುರೇಗಾಂವ್ ಅಂಡ್ ಮಹೇಶ್ ಗೌಡಿ ಮಹೇಂದ್ರ ಆಟೋಸ್ ನಲ್ಲಿ ಅವರು ರವಾನೆ ಆಗ್ತಾರೆ ಅಂತ ಕಂಪ್ಲೇಂಟ್ ಅನ್ನು ಬರ್ಸ್ತಾರೆ. ಮಾರ್ಗತ್ತಿಯಿಂದ ಕಲಬುರಗಿ ಡಿಸ್ಟೆನ್ಸ್ ಮ್ಯಾಕ್ಸಿಮಮ್ 45 minutes ಟು 1 hour. ನೀವು ಎಷ್ಟೇ ಫಾಸ್ಟ್ ಅಲ್ಲಿ ರಾತ್ರಿ ಶ್ರೀಕಾಂತ್ ಸುರೇಗಾಂವ್ ಇನ್ನೊಬ್ಬ ಮಹೇಶ್ ಗೌಡಿ ಗಾಡಿ ಇದು ಗಾಡಿ ಬೇಕು ಮಹೇಂದ್ರ ಆಟೋಸ್ ಕಲಬುರಗಿಗೆ ರವಾನೆ ಆಗ್ತಿರುತ್ತೆ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು ಹೇಳ್ತಾ ಇದ್ದಾರೆ, ನಂದ ಹೇಳಿಕೆ ಅಲ್ಲ, ಅವ್ರು ಕಂಪ್ಲೇಂಟ್ ಅಲ್ಲಿ ಅವ್ರು ಕೊಟ್ಟಿರೋದು. ಸುಮಾರು ಬೆಳಗಿನ ಜಾವ 2:40 ಶಂಕರವಾಡಿ ಕ್ರಾಸ್ ಚಿತ್ರಾಪುರ ತಾಲೂಕಿನಲ್ಲಿ ಅವನು ಹೇಳದ ಪ್ರಕಾರ ಅವನ ಗಾಡಿಗೆ ಅಡ್ಡ ಹಾಕಿ 8-10 ಜನ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಗಾಡಿ ಮೇಲೆ ಹಲ್ಲೆ ಮಾಡ್ತಾರೆ. ಅವನೇನು ಹೇಳೋದು, ಗಾಡಿಯ ಏನು ಕಿಟಕಿ ಇರುತ್ತೆ ಆ ಕಿಟಕಿಯನ್ನ ಬಿಯರ್ ಬಾಟ್ಲಿಂದ ಒಡೆದು ಅವನ ತಲೆಗೆ ಮತ್ತೆ ಅವನ ಮುಖಕ್ಕೆ ಕಲ್ಲಿಂದ ಹೊಡಿತಾರೆ ಅಂತ ಹೇಳ್ತಾರೆ. ಇದನ್ನು ಅವನು ಹೇಳಿದ್ದೆ ನಂದು ಕಂಪ್ಲೇಂಟ್ ಅಲ್ಲಿ ಅಧಿಕೃತವಾದಂತ ಕಂಪ್ಲೇಂಟ್. ಆ ಕಂಪ್ಲೇಂಟ್ ಯಾರ ವಿರುದ್ಧ ಕೊಡ್ತೇನೆ ಅಂದ್ರೆ ಅಧಿಕಾರಿಗಳು ಮತ್ತು ರಾಜಕೀಯ ವಿರೋಧಿಗಳು, ಅಧಿಕಾರಿಗಳು ಮತ್ತು ರಾಜಕೀಯ ವಿರೋಧಿಗಳು. ಇದರಲ್ಲಿ ಅವ್ರ ಇಂಟೆನ್ಷನ್ ಮಾಡ್ತಿದ್ದಾರೆ. ಇವ್ರು ಯಾರು ಇವ್ರು ಮಣಿಕಂಡ್ರ ಹಾಕಿದ್ರು ನಮ್ಮ ನಿಮ್ ಬಿಜೆಪಿ ಚಿತ್ರಾಪುರ ಅಭ್ಯರ್ಥಿ ಇದಾರಲ್ಲ ಅವ್ರ ಕುಂಡಲಿ ಹೆಂಗಿದೆ ನೋಡ್ಬೋದು. ಅವ್ರು ಅಕ್ಕಿ ಕಳೆದಲ್ಲ, ಅವ್ರು ಅಕ್ಕಿ ಕಳೆದಿನಲ್ಲ, ಆ ಅಕ್ಕಿ ಕಳೆದ ಮೇಲೆ ಬಿಜೆಪಿ ಆಡಳಿತದಲ್ಲಿಯೇ 2018 2023 ಒಟ್ಟು 33 ಕೇಸ್ಗಳು ಬಿಜೆಪಿ ಸರ್ಕಾರ ಹಾಕುತ್ತೆ. 2019 14 2020 6 2021 1 2022 7 2023 5 ಮೇ ತಿಂಗಳ ಒಳಗಡೆ 33 ಇಂಥ ಮಹಾನುಭಾವ ಏನೇನಿದೆ ಅಂದ್ರೆ ಅಕ್ಕಿ ಕಳ್ತನದಲ್ಲಿ 27 ಕೇಸ್. ಯಾವ ಅಕ್ಕಿ ಕಳ್ತನ? ಯಾವ ಅಕ್ಕಿ? ಬಡವರಿಗೆ ಹೋಗೋ ಅಕ್ಕಿ, ಅನ್ನ ಭಾಗ್ಯದ ಅಕ್ಕಿ. ಇದು ಮೋದಿ ಸರ್ಕಾರ ಕೊಡ್ತಾ ಇರುವಂತ 5 kg ನಮ್ಮ ಸರ್ಕಾರ ಕೊಡ್ತಾ ಇರೋಂತ ಇದ್ರಲ್ಲಿ ಆವಾಗಿನ ಸರ್ಕಾರ ಕೊಡ್ತಾ ಇರೋಂತ 2 kg 3 kg 22 ಅಕ್ಕಿ ಕಳ್ತನದಲ್ಲಿ 22. This video presented by Inspire Global Group Institute. Learn to succeed. Institute offers a wide range of professional and technical courses. Currently offering 20% discounts. Visit for details and free career counseling at MG Road, Adarsh Nagar, Kalburgi.